ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ 365 ದಿನನೂ ಹೈ ಪ್ರಾಫಿಟ್ ಬರುವಂಥ ಒಂದು ಬಿಸ್ನೆಸ್ ಬಗ್ಗೆ ಮಾಹಿತಿಯನ್ನು ಹೇಳ್ತಿದ್ದೀನಿ. ಅದೇ ಪೋಲ್ಟ್ರಿ ಫಾರ್ಮ್ ಬಿಸ್ನೆಸ್ ಅಂತ ಅಂದರೆ ನಾಟಿ ಕೋಳಿ ಸಾಕಣೆ ಬಿಸ್ನೆಸ್ ಅಂತ ಹೇಳ್ಬೋದು. ಇದನ್ನು ನಿಮಗೆ ನೆಸ್ಟ್ ಆರ್ಗ್ಯಾನಿಕ್ ಪೋಲ್ಟ್ರಿ ಫಾರ್ಮ್ ಕಂಪನಿಯವರು ನಿಮಗೆ ನೀಡ್ತಾ ಇದ್ದಾರೆ. ಸೊ ಈ ನಾಟಿ ಕೋಳಿ ಸಾಕಣೆ ಮಾಡಿ ನೀವು ಲಕ್ಷಾಂತರ ರೂಪಾಯಿಯನ್ನು ಸಂಪಾದನೆ ಮಾಡ್ಬೋದು, ಜೊತೆಗೆ ಫಿಕ್ಸ್ಡ್ ಇನ್ಕಮ್ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಇಲ್ಲಿ ನೀವು ಹೆಚ್ಚು ಟೈಮನ್ನು ಇಲ್ಲಿ ಸ್ಪೆಂಡ್ ಮಾಡೋಕ್ಕಾಗತ್ತಿಲ್ಲ, 1 ಗಂಟೆ ಸಾಕಾಗುತ್ತೆ. ಸೊ ಕೋಳಿಗಳಿಗೆ ಫೀಡ್ ಮಾಡೋಕ್ಕೆ ಮತ್ತು ಮೊಟ್ಟೆನ ಕಲೆಕ್ಟ್ ಮಾಡೋಕ್ಕೆ 1 ಗಂಟೆ ಇನ್ನಪ್ಪ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ವಾಟರ್ ಸಿಸ್ಟಮ್ ಕೂಡ ಇಲ್ಲಿ ಡೈರೆಕ್ಟಾಗಿ ನಿಪ್ಪಲಿಂದ ಬರೋದ್ರಿಂದ ನಿಮಗೆ ಇಲ್ಲಿ ಟೈಮ್ ಉಳಿತಾಯ ಆಗುತ್ತೆ. ಜೊತೆಗೆ ಕೋಳಿಗಳಿಗೆ ಫೀಡ್ ಮಾಡೋಕ್ಕೆ ಕೂಡ ಇಲ್ಲಿ ಸುಲಭ ಟ್ರೇಯನ್ನು ಕೊಟ್ಟಿರ್ತಾರೆ, ಹಾಗೆ ಎಗ್ ಕಲೆಕ್ಷನ್ ಮಾಡೋಕ್ಕೆ ಎಗ್ ಚಾನಲನ್ನು ಕೂಡ ಕೊಟ್ಟಿರ್ತಾರೆ. ಜೊತೆಗೆ 1 ಮೊಟ್ಟೆ ಬೆಲೆ 8 ರೂಪಾಯಿ ಇವಾಗ ಪ್ರೆಸೆಂಟ್ ಮಾರ್ಕೆಟಲ್ಲಿ ಇರುವಂಥದ್ದು. ಜೊತೆಗೆ ಅದನ್ನು ಬೈಬ್ಯಾಕ್ ಕೂಡ ಕಂಪನಿಯವರು ಮಾಡ್ತಾರೆ. ಇನ್ನು ನೆಸ್ಟ್ ಆರ್ಗ್ಯಾನಿಕ್ ಕಂಪನಿಯವರು ಎಲ್ಲವನ್ನು ಸಪ್ಲೈ ಮಾಡ್ತಾರೆ, ಜೊತೆಗೆ ನಿಮಗೆ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾರೆ. ಇನ್ನು ಹೈಟೆಕ್ ಟಾಟಾ ಸ್ಟೀಲ್ ಕೇಜ್ ಕೊಡ್ತಾರೆ, ಇದು ನಿಮಗೆ ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ 6 ಮಂತ್ ಓಲ್ಡ್ ನಾಟಿ ಕೋಳಿಗಳನ್ನು ಕೊಡ್ತಾರೆ, ಇದು ನಿಮಗೆ ನೆಕ್ಸ್ಟ್ ಡೇನೆ ಮೊಟ್ಟೆ ಇಡೋಕ್ಕೆ ಪ್ರಾರಂಭ ಆಗುತ್ತೆ. ಸೊ ಅದೇ ರೀತಿ ನೀವು ಪ್ರತಿ 15 ತಿಂಗಳಿಗೊಮ್ಮೆ ಕೋಳಿ ಕಂಪ್ಲೀಟಾಗಿ ಬ್ಯಾಚ್ ಏನಿರುತ್ತೆ ಅದನ್ನು ರೀಪ್ಲೇಸ್ಮೆಂಟ್ ಮಾಡ್ತಾರೆ. ನಂತರ ನೀವು 45 ತಿಂಗಳ ತನಕ ನಿಮಗೆ ಫ್ರೀ ಇನ್ಶೂರೆನ್ಸ್ ಕಂಪನಿ ಕಡೆಯಿಂದ ಸಿಗುತ್ತೆ, ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗೆ ಇಲ್ಲಿ ಫಿಕ್ಸ್ಡ್ ರೇಟ್ ಬೈಬ್ಯಾಕ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಎಲ್ಲದೂ ಕೂಡ ಇಲ್ಲಿ ಅಗ್ರಿಮೆಂಟ್ ಮುಖಾಂತರ ನಡೆಯುತ್ತೆ, ಅಂದರೆ ರಿಸ್ಕ್ ಇರಲ್ಲ ಅಂತಲೇ ಹೇಳ್ಬೋದು. ಸೊ ಈ 1000 ನೀವು ಕೋಳಿಗಳನ್ನು ಸಾಕಿದರೆ ಲಕ್ಷಾಂತರ ರೂಪಾಯಿ ನೀವು ಫಿಕ್ಸ್ಡ್ ಆಗಿ ವರ್ಷ ಇಡೀ ಅರ್ನಿಂಗ್ಸನ್ನು ಸಂಪಾದನೆಯನ್ನು ಮಾಡ್ಬೋದು ಅಂತ ಹೇಳ್ಬೋದು. ಸೊ ಅದೇ ರೀತಿ ಈ ಫಾರ್ಮ್ ಏನಿದೆ ತುಂಬ ಸೇಫ್ ಅನ್ಬೋದು, ಯಾವುದೇ ರೀತಿ ಹೊರಗಿನ ಪ್ರಾಣಿಗಳಿದ್ದಲ್ಲಿ ಒಳಗೆ ಹೋಗೋಕ್ಕೆ ಆಗಲ್ಲ. ಟಾಟಾ ಸ್ಟೀಲ್ ಕೇಜ್ ಮಾಡೋದ್ರಿಂದ ಕಂಪ್ಲೀಟಾಗಿ ಸೇಫ್ ಆಗಿರುತ್ತೆ. ಅದೇ ರೀತಿ ಇಲ್ಲಿ ಬ್ಯಾಟ್ರಿ ಸಿಸ್ಟಮ್ ಅನ್ನುವಂಥ ಈ ಒಂದೊಂದು ಭಾಗದಲ್ಲಿ 5 ಕೋಳಿಗಳನ್ನು ಇರಿಸ್ತಾರೆ, ಹಾಗೆ ಗಾಳಿ ಆಡೋಕ್ಕೆ ಕೂಡ ಸೂಕ್ತವಾದ ರೀತಿಯಲ್ಲಿ ಆ ವ್ಯವಸ್ಥೆನ ಕೂಡ ಇಲ್ಲಿ ಕೇಜಲ್ಲಿ ಮಾಡಿರ್ತಾರೆ. ಜೊತೆಗೆ ಮೇವು ತಿನ್ನೋಕ್ಕೆ ಕೂಡ ಇಲ್ಲಿ ಫೈಬರ್ ಓಣಿಯನ್ನು ಕೂಡ ಮಾಡಲಾಗುತ್ತೆ, ಹಾಗೆ ನೀರು ಕುಡಿಯೋಕ್ಕೆ ಕೂಡ ಫ್ಲೋಟ್ ವಾಲ್ ನಿಪ್ಪಲ್ ಸಿಸ್ಟಮ್ ಕೂಡ ಇದರಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನೀರು ಶೇಖರಿಸೋಕ್ಕೆ ಇಲ್ಲಿ ವಾಟರ್ ಟ್ಯಾಂಕ್ ಕೂಡ ಇರುತ್ತೆ. ಇನ್ನು ಈ ಕೋಳಿ ಇಡುವ ಮೊಟ್ಟೆ ಕಂದು ಬಣ್ಣ ಇದ್ದು ತುಂಬ ಜನ ಇದನ್ನು ಇಷ್ಟಪಡ್ತಾರೆ, ಹಾಗೆ ಯಾವುದೇ ಕೊಲೆಸ್ಟ್ರಾಲ್ ಕೂಡ ಇದರಲ್ಲಿ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ ಅಂತಲೂ ಕೂಡ ಹೇಳ್ಬೋದು. ಅದೇ ರೀತಿ ಇಲ್ಲಿ ಯಾವುದೇ ರೀತಿ ಆ್ಯಂಟಿಬಯೋಟಿಕ್ ಇರೋದಿಲ್ಲ, ಯಾಕಂದರೆ ಹುಲ್ಲು ಹಾಕಿ ಈ ಕೋಳಿಗಳನ್ನು ಬೆಳೆಸಲಾಗುತ್ತೆ. ಒಟ್ಟಿನಲ್ಲಿ ಇದು ಭಾರತದಾದ್ಯಂತ ನೆಸ್ಟ್ ಆರ್ಗ್ಯಾನಿಕ್ ಕಂಪನಿ ಎಲ್ಲ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಮಾಡುವಂಥ ಒಂದು ಅವಕಾಶ ನೀಡಿದೆ ಅಂತ ಹೇಳ್ಬೋದು. ಜೊತೆಗೆ ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣದ ಮಾಹಿತಿ ಬೇಕಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸ್ಬೋದು.